ಕಂಡೋರ್ ಜೊತೆ ಹೋಗಿ 3 ಕಾಸ್ಗೋಸ್ಕರ ಸೆರಗ ಹಾಸೋ 3 ಕಾಸಿನ ಹೆಣ್ಣಲ್ಲ ತಿಳ್ಕೊಳ್ಳಿ. ಮುಚ್ಚು ಬಾಯಿ ಅರ್ಕಲ್ ಬಾಯಿ ಹೆಣ್ಣೆ. ನಾನು ರೀತಿ ನೀತಿ ನಡವಳಿಕೆ ಕಲ್ತಿರೋ ಹೆಣ್ಣೆಯ. ಇಳಿಸಿ ಕೈಯ. ನೀವು ಹೊಡೆದಾಗ ಹೊಡ್ಸ್ಕೊಳಕ್ಕೆ ಅಂದಾಗ ಅನ್ಸ್ಕೊಳಕ್ಕೆ ನಾನೇನ್ ಕಾಗೆ ಬುಟ್ಟಿಲ್ ಬಿದ್ದಿರೋ ಹೆಣ್ಣಲ್ಲ. ನಮ್ಮ ಅಪ್ಪನ್ ಹುಟ್ಟಿರೋ ಹೆಣ್ಮಗ್ಳೆಯ. ನಾನು ಆಟೆಯ. ನಾನು ನಮ್ಮ ಅಪ್ಪಂಗೆ ಹುಟ್ಟಿದ ಮಗನೆಯ. ಅದು ಗಂಡು ಮಗ. ಗಂಡ ಅನ್ನೋದು ನೋಡ್ದೆ ಮಾತಿಗೆ ಮಾತು ಬರ್ತೀನಲ್ಲ. ಒಡಿಯ ಹಂಗೆಲ್ಲ ಮಾತಾಡ್ಬೇಡಿ. ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿಸ್ಕೊಂಡು ಬಾಳಾಟ ಮಾಡಕ್ ಬಂದಿರೋ ಮಡದಿ ಈ ನೀಲೇಗೌಡನ್ ಮಡದಿ ನಾನು. ಸಂಕಟದಲ್ಲೇ ಹುಟ್ಟಿ ಸಂಕಟದಲ್ಲೇ ಬೆಳೆದು ಕೊನೆಗೆ ಸಂಕಟದಲ್ಲೇ ಸಾಯೋಳು. ಆದ್ರೂ ಎಲ್ಲೂ ಸತ್ಯ ಬಿಟ್ಕೊಡಕ್ಕಿಲ್ಲ, ಸಂಸಾರನೂ ಬಿಟ್ಕೊಡಕ್ಕಿಲ್ಲ. ಸತ್ಯ ಮಾತಿಗೆ ಇಷ್ಟು ಮಾಸಿ ಬಡಿಯ ಲೇ ಸಂಕಿ. ನಿನ್ ಕೈಯಿಂದ ಬಾಸೆ ತಗೊಳ್ದಾನೆ ನಾ ಇಲ್ಲಿಂದ ಕದ್ಲಾಕಿಲ್ಲ. ಸುಮ್ಕೆ ಬಾಸೆ ಕೊಟ್ಟು ಸಂದಾಗಿ ಬಾಲಾಟ ಮಾಡ್ತೀಯೋ ಇಲ್ಲ ಹಿಂಗೆ ಬಂದಾಟ ಮಾಡ್ಕೊಂಡು ಬಾಳ್ನ ಹಾಳು ಮಾಡ್ಕೋತೀಯ ಹೇಳು. ನನ್ ಸತ್ಯನಿಷ್ಠೆ ನಿಮ್ಗೆ ಬಂಡಾಟ ಆದ್ರೆ ನೀವ್ ಆಡ್ತಿರೋದು ಯಾನೋ ಅದನ್ನು ಬಂಡಾಟ್ವೆ ತಾನೆ. ನನ್ನೆ ಬಂಡ ಅಂತೀಯನೆ ಮನೆಹಳ್ಳಿ. ನಾ ಮನೆಹಳ್ಳಿ ಅಲ್ಲ, ಹಟ್ಟಿ ಬೆಳಗಕ್ ಬಂದಿರೋ ಜ್ಯೋತಿ, ದುಡ್ಡೇಗೌಡನ್ ಸೊಸೆ, ಸಂಕ್ರಾಯರನ್ ಮಗಳು. ಮುಚ್ಚು ಬಾಯ್. ನೀತಿಗೆಟ್ಟೋಳೆ. ದೊಡ್ಡ ಮಾತಾಡಿ ಮಾತ್ ಬರ್ಸ್ಬೇಡ. ಸುಮ್ಕೆ ಬಾಸೆ ಕೊಡ್ತೀಯೋ ಇಲ್ವೋ ಅದನ್ನ ಹೇಳು. ಒಡಿಯ ಸಂಸಾರದಾಗೆ ಪಿರುತಿ ಇರ್ಬೇಕು, ಹೆಂಡ್ರ ಮ್ಯಾಕೆ ನಂಬಿಕೆ ಇರ್ಬೇಕು. ನಂಬಿಕೆನ ಕಳ್ಕೊಂಡ್ರೆ ಬಾಲಾಟ ಬರೀ ಗೋಳಾಟ ಆಯ್ತದೆ. ಮಾಡೋ ಪ್ರೀತಿಗೂ ಒಂದ್ ನೀತಿ ನಿಷ್ಠೆ ಅನ್ನೋದಿರ್ಬೇಕು. ಅದು ನನ್ನ ಹತ್ರ ಐತೆ. ಅದಕ್ಕೆ ನಾ ಬಾಸೆ ಕೊಡಕ್ಕಿಲ್ಲ ಅಂತಿರೋದು. ಮುಚ್ಚು ಬಾಯ್. ಮತಿಗೇಡಿ ಹೆಣ್ಣೆ. ಮಾತ್ ಕೊಟ್ರೆ ಮೈ ಮರ್ತು ಚಕ್ಕಂದ ಆಡಕ್ಕಿಲ್ಲ ಅಂತ ಮಾತ್ ಕೊಡು ಅಂದ್ರೆ ಒಳ್ಳೆ ಮೈ ಮೇಲೆ ಹಾವರ್ದಂಗ ಆಡ್ತಿಯಲ್ಲ. ಒಡಿಯ ಜುಲ್ಮೆ ಮಾಡಿದ್ರುವೆ ಒಲ್ಮೆ ಅನ್ನೋ ಮದ್ದುಂಡು ಮೈ ಮರಿಯೋ ಮಾಡ್ಗೇಡಿ ಹೆಣ್ಣು ನಾನಲ್ಲ. ಹಂಗಾದ್ರ ಬಾಸೆ ಕೊಡು. ಮತ್ತೆ ಕೊಡಕ್ಕಿಲ್ಲ ಅಂದ್ರೆ ಕೊಡಕ್ಕಿಲ್ಲ ಒಡಿಯ. ಓ ಕೊಡಕ್ಕಿಲ್ವಾ? ಅದೆಂಗ್ ಕೊಡಕ್ಕಿಲ್ವೋ ನಾನು ನೋಡ್ಬಿಡ್ತೀನಿ. ನೀವ್ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಾ ಬಾಸೆ ಕೊಡೋ ಮಗಳೇ ಅಲ್ಲ. ಒಬ್ಬಿನ ಮಾತಾಡಿ ಹುಚ್ಚಿಡಿಸ್ತಾ ಇದ್ಯಾ? ಕೊಚ್ಚಾಕ್ಬಿಡ್ತೀನಿ ನಿನ್ನ. ಕನ್ನಯ್ಯ, ಕಂದ ಕನ್ನಯ್ಯ, ಕನ್ನಯ್ಯ, ಕಂದ ಕನ್ನಯ್ಯ. ಎಲ್ಲಿದೀಯಾ? ಯಾಕೆ ನೀನು ಕಾಡ್ತಿದೀಯಾ? ಎಲ್ಲ ಮೈಕಾರ. ನಾನು ಇಲ್ಲೇ ಇದ್ದೀನಪ್ಪ. ಬಂದ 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 ನೋಡು ಮಾದೇವ. ತಂದ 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 ನೋಡು ಭಾಗ್ಯವ. ಮತ್ತ್ಯಾಕೆ ನಾನು ಹಿಂದೆ ಬಂದೆ? ನಾನು ನಿನ್ನ ಹಿಂದೆ ಬರಕ್ಕಿಲ್ಲ ಅಂತ ಹೇಳಿಲ್ವಾ? ನಾನ್ ನಿನ್ನ ಕಡ್ಕೊಂಡು ಹೋಗೋಕ್ ಬಂದಿಲ್ಲ ಕನ್ನಯ್ಯ. ಸುಳ್ಳು ಹೇಳೋದು ತಪ್ಪು ಅಂತ ಹೇಳೋಕ್ ಬಂದಿದ್ದೀನಿ. ಸುಳ್ಳ? ನಾನೇನಯ್ಯ ಸುಳ್ಳು ಹೇಳ್ದೆ? ಜಿಂಕೆನ ಹೊಡೆದೆ ಅಂತ ನೀನು ಸುಳ್ಳು ಹೇಳಿಲ್ವೇನಪ್ಪ? ನೀನು ಯಾವಾಗ ಬಾಣ ಬಿಟ್ಟೆ? ಜಿಂಕೆ ಯಾವಾಗ ಸಾಯ್ತು? ನಾನು ಯಾವಾಗ ಹೆದರ್ಕೊಂಡು ಓಡೋದೆ ಕನ್ನಯ್ಯ? ಅಯ್ಯೋ, ನಮ್ಮ ಅವ್ವನ ಮೆಸ್ಸಾಕೆ ಅದು ಏನೋ ಒಂದು ಸುಳ್ಳು ಹೇಳ್ದನಪ್ಪ.
ಅದನ್ನು ಒಂದು ಕದ್ದು ಕೇಳಿಸ್ಕೊಂಡಿದೀಯಲ್ಲ, ಇದು ನ್ಯಾಯವೇ? ಕದ್ದು ಕೇಳಿಸ್ಕೊಂಡಿಲ್ಲ ಕನ್ನಯ್ಯ, ನಿನ್ನೊಳಗಿದ್ದು ಕೇಳಿಸ್ಕೊಂಡೆ. ಆ ನನ್ನ ಒಳಗಿದ್ದು ಕೇಳಿಸ್ಕೊಂಡಿಯಾ? ಹೌದು ಕಂದ, ನಿನ್ನೊಳಗಿರೋದು ಅಂದ್ರೆ ನಿನ್ನ ಅಂತರಾತ್ಮ. ಅಂತರಾತ್ಮ ಅಂದ್ರೆ ಪರಮಾತ್ಮ, ಪರಮಾತ್ಮ ಅಂದ್ರೆ ಶಿವ, ಶಿವ ಅಂದ್ರೆ ನಾನು. ನಾನ್ ಬೇರೆ ಅಲ್ಲ, ಶಿವ ಬೇರೆ ಅಲ್ಲ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ನೀನ್ ಬೇರೆ ಅಲ್ಲ, ನಾನ್ ಬೇರೆ ಅಲ್ಲ. ನೀನಾಡೋ ಮಾತು, ಮಾಡೋ ಕೆಲಸ ಎಲ್ಲವೂ ನಿನ್ನ ಆತ್ಮಕ್ಕೆ ಅರಿವಾಗುತ್ತೆ. ಅಂದ್ರೆ ನನ್ಗೆ ಅರಿವಾಗುತ್ತೆ ಕನ್ನಯ್ಯ. ಯೋ ಯೋ ಯಾಕಯ್ಯ ನಾನು ನಿಂಗೆ ತಲೆ ಕೆಡಿಸ್ತಿದೀಯಾ? ಒಂದು ಸುಳ್ಳು ಹೇಳಿದ್ದಕ್ಕೆ ಈಟೊಂದು ಕತೆನಾ? ಕಳ ಬೇಡ, ಕೊಲ ಬೇಡ, ಹುಸಿಯ ನುಡಿಯಲೂ ಬೇಡ ಅಂದಿದ್ದಾರಪ್ಪ ಬಸವಾದಿ ಶರಣರು. ಇಂದು ಯಾರನ್ನೋ ಮೆಚ್ಚಿಸೋಕೆ ನೀ ಹೇಳಿದೊಂದು ಸುಳ್ಳು ನಾಳೆ 2 ಆಗುತ್ತೆ, 2 4 ಆಗುತ್ತೆ, 4 8 ಆಗಿ, 8 ಗಂಟಾಗಿ, ಗಂಟು 100 ಆಗಿ ನಿನ್ನೊಳಗಿನ ಸತ್ಯವನ್ನು ನಾಶ ಮಾಡು ಕಗ್ಗಂಟಾಗಿ ಬಿಡುತ್ತೆ ಕನ್ನಯ್ಯ. ನಾವು ಹೇಳೋ ಒಂದು ಸುಳ್ಳು ಒಂದು ಸಂಸಾರನೇ ಹಾಳು ಮಾಡಬಹುದು, ಸಮಾಜನೇ ಹಾಳು ಮಾಡಬಹುದು, ಇಡೀ ದೇಶನೇ ಹಾಳು ಮಾಡಬಹುದು ಕನ್ನಯ್ಯ. ಯಾಕಂದ್ರೆ ಮನುಷ್ಯನ್ಗೆ ಸತ್ಯ ಅಂದ್ರೆ ಅಪ್ರಿಯ, ಸುಳ್ಳು ಅಂದ್ರೆ ಅಪ್ಯಾಯಮಾನ. ಸತ್ಯ ಕಹಿಯಾಗಿರುತ್ತೆ, ಸುಳ್ಳು ಸುಳ್ಳು ಸಿಹಿಯಾಗಿರುತ್ತೆ ಕನ್ನಯ್ಯ. ಆದ್ರೆ ಸಿಹಿಗೆ ಇರುವೆ ಮುತ್ತೋ ಹಾಗೆ ಜನ ಸುಳ್ಳನ್ನೇ ಇಷ್ಟಪಡ್ತಾರೆ, ಸುಳ್ಳನ್ನೇ ಬೇಗ ನಂಬಿಡ್ತಾರೆ. ಸುಳ್ಳಿನ ಕಪಿ ಮುಷ್ಟಿಯಲ್ಲಿ ಸಿಕ್ಕಿಬಿದ್ದ ಮನುಷ್ಯ ತನ್ನ ಆತ್ಮಸಾಕ್ಷಿಯನ್ನೇ ಕಳೆದುಕೊಳ್ಳುತ್ತಾನೆ, ಅಧೋಗತಿಗೆ ಇಳಿದು ಹೋಗುತ್ತಾನೆ ಕನ್ನಯ್ಯ. ನನ್ನ ಶಿಶುಮಗನಾಗಬೇಕಾದ ನೀನು ಕೊಲೆ ಮಾಡಬಾರದು, ಮೋಸ ಮಾಡಬಾರದು, ಸುಳ್ಳು ಹೇಳಬಾರದು ಕನ್ನಯ್ಯ. ಅಪ್ಪ ಜಂಗಮಯ್ಯ, ನಿನ್ನ ಶಿಶುಮಗ ಆಗೋನು ಸುಳ್ಳು ಹೇಳಬಾರ್ದು ಅಂದ್ರೆ ನಾ ಸುಳ್ಳು ಹೇಳ್ತೀನಿ, ಸುಳ್ಳಾಗೆ ಬದುಕ್ತೀನಿ, ಸುಳ್ಳನೆ ಪೂಜೆ ಮಾಡ್ತೀನಿ. ಇಲ್ಲಿ ಕೇಳಿಸ್ಕ, ಇವತ್ತಿಂದ ಸುಳ್ಳೇ ನಮ್ಮನೆ ದ್ಯಾವ್ರು. ಸತ್ಯ ನನ್ನ ಬಿಟ್ಬಿಡು. ಯಾರಾದ್ರೂ ಸುಳ್ಳು ಹೇಳ್ದೇ ಇರೋ ಸತ್ಯ ಹರಿಶ್ಚಂದ್ರ ತುಂಡಿದ್ರೆ ಹುಡ್ಕ ಹೋಗು. ನಾನೇ ಮೊಂಡ ಅಂದ್ರೆ ನೀನು ಜಗಮೊಂಡ ಕನ್ನಯ್ಯ. ಇರ್ಲಿ ಇರ್ಲಿ, ಹುಲ್ಲೇ ಪಳಗಿಸೋದಕ್ಕಿಂತ ಹುಲಿನ ಪಳಗಿಸೋದ್ರಲ್ಲೇ ನನಗೆ ತುಂಬಾ ಸಂತೋಷ ಅಂತ ನಿನ್ಗಿನ್ನೂ ಗೊತ್ತಿಲ್ಲ ಅನ್ಸುತ್ತೆ. ಮಗುನ ಎತ್ಕೋಬೇಕು ಅಂದ್ರೆ ನಾವ್ ತಾನೇ ಬಾಗ್ಬೇಕು ಅಂದ್ರ ಜಂಗಮಯ್ಯ, ಏ ಜಂಗಮಯ್ಯ, ನನಗೆ ಗೊತ್ತು ನೀನು ಮಾಯ್ಕಾರ ಜಂಗಮಯ್ಯ.
ಕೇಳಿ ನೀ ಬಂಜೆ ಕೈಯಿಂದ ಬಾಸೆ ತಕೊಳ್ಳೋದು ಒಂದೇಯ, ಹೆಣ್ಮಗ್ಳಾಗೆ ಹೇಳೋದು ಒಂದೇಯ. ನಿಮ್ಗ ನನ್ ಮ್ಯಾಕ ಆ ಪಾಟಿ ಅನುಮಾನ ಇದ್ರ ನಾನು ಹೆಜ್ಜೆನ್ ಮೇಲೆ ಹೆಜ್ಜೆನ್ ಬ್ಯಾಟೆ ಕರ್ಕೊಂಡು ಹೋಗಿ ಬರ್ತೀನಿ. ಏನೋ ನಿನ್ನನ್ನ ಬ್ಯಾಟೆ ಕರ್ಕೊಂಡು ಹೋಗ್ಬೇಕಾ? ಓದ್ಕಿತ ನಿನ್ನನ್ನು ಕರ್ಕೊಂಡು ಹೋದಾಗ ಏನಾತು ಅಂತ ಮರ್ತೋದ್ಯಾ? ಗಂಡನಿಂದ ಅನುಮಾನದ ಅವಮಾನಕ್ಕೀಡಾಗಕ್ಕಿಂತ ಕಾಡು ಪ್ರಾಣಿಗಳಿಗೆ ಆಹಾರ ಆಗೋದು ಲೇಸಲ್ವಾ ಒಡೆಯ? ಸಂಕೆಣೆ, ನೀನು 10 ಮಲೆಗಳ ಹತ್ಲಾರೆ, ಇಳಿಜಾರ ಮಲೆಗಳ ಇಳಿಲಾರೆ. ಆನೆ ಕಂಡ್ರೆ ಅಂಜಿತೀಯ, ಹುಲಿ ಕಂಡ್ರೆ ಹೆದರ್ತೀಯ. ಆ ದಟ್ಟು ಕಾಡ್ಲಿ ನಾನೇನ ಕಾಯ್ತ ಕೂರ್ಲೋ ಅಲ್ಲ ಬ್ಯಾಟೆ ಆಡ್ಲು? ಒಡೆಯ, ನಿಮಗೆ ಏನ್ರು ಬೇಕಂದ್ರೆ ನನ್ನನ್ನು ಕಾಡಿಗೆ ಕರ್ಕೊಂಡೋಗಿ, ಇಲ್ಲ ನಿಮಗೆ ಬೇಟೆ ಬೇಕು ಅಂದ್ರೆ ನೀವು ಒಬ್ಬರೇ ಕಾಡಿಗೆ ಹೋಗಿ. ಸಂಕೆಣೆ, ನನಗೀಗ 6 ಆಳು ಶಕ್ತಿ ಇದ್ರೂ ನೀರಾಳು ಮನ್ಸಿಲ್ಲ. ನಿನ್ನ ಬಿಟ್ಟು ಹೋಗಕ್ಕಾಗದೆ, ಕರ್ಕೊಂಡು ಹೋಗಕ್ಕೂ ಆಗದೆ ವಿಲ ವಿಲ ಅಂತ ಒದ್ದಾಡ್ತೀವಿ. ಅನು ಮನ್ಸು ಬ್ಯಾಡ ಒಡೆಯ, ಒಂದೇ ಮನ್ಸು ಮಾಡಿ ನಾವು ಬ್ಯಾಟೆಗೆ ಹೋಗು ಮನಡಿ. ಆಗದ ಮಾತು ಸಂಕೆಣೆ. ಯಾಕ? ನಿನ್ನ ಬ್ಯಾಟೆ ಕರ್ಕೊಂಡು ಹೋದ್ರೆ ಕುಲ್ದವರೆಲ್ಲ ನಿನ್ನೆ ನೋಡ್ತಾರೆ. ಯಾರು ತರಬಾರ್ದು ಹೆಂಡ್ರನ್ನ ತಂದವನೆ ಅಂತ ನೋಡ್ಕೊಂಡು ಆಡ್ಕೋತಾರೆ. ನಮ್ಮ ಹೆಂಡ್ರು ಮಕ್ಳನ್ನೆಲ್ಲ ಹಟ್ಟಿಲ್ ಬಟ್ ಬಂದಿವಿ, ಇವ್ ನೋಡಿದ್ರೆ ಬೆನ್ನಿಗೆ ಬ್ಯಾಟೆ ನಾಯಿನ್ ಕಟ್ಕೊಂಡು ಬಂದಂಗೆ ಕಟ್ಕೊಂಡು ಬಂದವನಂತ ನೋಡ್ಕೊಂಡು ನಗಕ್ಕಿಲ್ವಾ ಸಂಕೆಣೆ? ಹಂಗಾರೆ ಅವರು ಅವ್ರ ಹೆಂಡ್ರ ಮಕ್ಳನ್ನ ಹಟ್ಟಿಲೆ ಬಿಟ್ಟು ಬಂದವ್ರಂತ ಆಯ್ತು ಅಲ್ಲ ಒಡೆಯ? ಅಷ್ಟು ಜನಕ್ಕೂ ಅವ್ರ ಹೆಂಡ್ರ ಮ್ಯಾಕ್ ಇಲ್ದಿದ್ದ ಅನುಮಾನ ನಿಮ್ಮ ಹೆಂಡ್ರಿ ಮ್ಯಾಕ್ ನಿಮ್ಗೆ ಯಾಕೆ ಬಂತು ಅಂತೀನಿ. ಕುಲ್ದವ್ರೆಲ್ಲ ಹೆಜ್ಜೆನ್ ಮೇಲೆ ಹೆಜ್ಜೆನ್ ಬ್ಯಾಟೆಗೆ ಅಂತ ಹೋಯ್ತವ್ರೆ. ಅವ್ರು ಅವ್ರ ಹೆಂಡ್ರು ಮಕ್ಕಳು ಅಕ್ಕ ತಂಗಿರ್ತವ ಬಾಸೆ ತಕೊಂಡ ಬಂದವರು. ನನಗೇನು ಗೊತ್ತೋ? ಗೊತ್ತಿಲ್ದಿದ್ರ ಕೇಳ್ಕೊಂಡ್ ಬನ್ನಿ, ಆಗ್ದಿದ್ರ ನನ್ನ ಕಾಡಿಗೆ ಕರ್ಕೊಂಡೋಗಿ. ನಾನು ಕಾಡ್ನಾಗೆ ಹುಟ್ಟಿ ಪೋಡ್ನಾಗೆ ಬೆಳೆದಿದ್ ಕಾಡ್ ಹುಡುಗಿನೆಯ. ನಂಗೂ ಬೆಟ್ಟ ಗುಡ್ಡ ಹತ್ತಿಲೆಕ್ಕ ಬತ್ತದ. ಮಡ್ದಿನ ಬುಡ್ಲಾರದ ಬಂಡ ಜೊತೆಗೆ ಕರ್ಕೊಂಡು ಬಂದವನಂತ ಬಾಯಿಗೆ ಬಂದಂಗೆ ಮಾತಾಡಕ್ಕಿಲ್ವಾ ಸಂಕೆಣೆ? ತಂದೆ ತಾಯಿ ಜೊತೆ ಮಕ್ಳು ಬಂದ್ರ, ಹಸ ಜೊತೆ ಕರು ಬಂದ್ರ, ಹಂಗೆ ಗಂಡನಿಂದ ಹೆಂಡ್ತಿನೂ ಬಂದ್ರ ಯಾರು ಏನ್ ಹೇಳಾರು? ಯಾರು ಏನು ಹೇಳೋಕಿಲ್ಲ ಒಡೆಯ, ನಾವು ಹೋಗುಮ. ನೀವು ಬ್ಯಾಟೆಗೆ ಹೋದ್ರ, ನಿಮ್ಮಿಂದ ನಾ ಬಂದ್ರ ಅದು ನಿಮ್ಗೆ ಅವಮಾನನ ಒಡೆಯ? ಓ ಬಂದ್ಬಿಡು, ದೊಂಬನಿಂದೆ ದೊಂಬ್ತಿ ಬಂದಂಗ. ನನ್ನ ಹಟ್ಟಿಲ್ ಬಿಟ್ಟೋಗಕ್ಕೆ ಅನುಮಾನ, ಜೊತೆಯಾಗಿ ಕರ್ಕೊಂಡೋದ್ರೆ ಅವಮಾನ. ಈ ಅನುಮಾನ ಅವಮಾನಗಳು ನಿಮ್ಮೊಳಗ ಹುತ್ತ ಕಟ್ಕೊಂಡು ಗೆದ್ಲು ಮೇಯ್ತವೆ ಅಲ್ಲ ಒಡೆಯ? ನಿಮ್ ಎಲ್ಲ ತಪ್ಪನು ನನ್ ಮ್ಯಾಕ್ ಹೊರಿಸಿ ನೀವು ನಿರಾಳಾಗಕ್ಕೆ ಹೊಂಟಿದ್ದೀರಲ್ಲ. ಬ್ಯಾಡ ಒಡೆಯ, ಅನುಮಾನದ ಭಾರನ ನಾನು ಹೊರಲಾರೆ. ತುಂಬಾ ತೂಕ ಐತೆ. ನಾನು ಹೆಣ್ಣೆಂಗ್ಸು ಒಡೆಯ. ಈ ಅಣಕ ಆಡ್ಕೊಳ್ಳೋದನ್ನೆಲ್ಲ ಸ್ಯಾನೆ ಕಲ್ಸ್ಬಿಟ್ಟಿದ್ಯಾ. ಈ ಬೆಳಗಿನ ಮಾತು ಕಲ್ಸಿದ ಗುರಿ ಯಾರು? ನೋಡಿದ್ರ ಒಡೆಯ, ಪ್ರತಿ ನಡವಳಿಕೆಳು, ನೋಡೋ ದೃಷ್ಟಿನಾಗೂ ಆಡೋ ಮಾತ್ನಾಗೂ ಬರೀ ಅನುಮಾನದ ದೆವ್ವನೇ ತುಂಬ್ಕೊಂಡೈತೆ. ಮೊದಲು ಅದನ್ನ ಕಿತ್ತು ಒಗಿರಿ.
ಮಾತಿಗೆ ಮಾತು ಕೊಡ್ಬೇಡ. ಭಾಷೆ ಕೊಡ್ತೀಯೋ ಇಲ್ವೋ? ನೀವ್ ಎಷ್ಟ್ ಕೇಳಿದ್ರು ಅಟ್ಟಯ್ಯ, ನಾ ಮಾತ್ರ ಭಾಷೆ ಕೊಡಕ್ಕಿಲ್ಲ. ಸಂಕಟನೆ ಕಡೆ ಕಿತ ಕೇಳ್ತೀವ್ನಿ, ಭಾಷೆ ಕೊಡ್ತೀಯೋ ಇಲ್ವೋ? ನೀವ್ ಎಷ್ಟ್ ಕೇಳಿದ್ರು ಅಟ್ಟಯ್ಯ, ಕೊಡಕ್ಕಿಲ್ಲ ಅಂದ್ರೆ ಕೊಡಕ್ಕಿಲ್ಲ. ಮಾರಯ್ಯ, ಈ ಗಡಿಯಾಗೆ ಸ್ವಲ್ಪ ಹೊತ್ತು ಕುಂತು ಹೋಗಮ್ಮ. ಇದೇ ಗಡಿ ಇತ್ಲಾಗ ಹೋಗಲೋ ಇಲ್ಲ ಅತ್ಲಾಗ ಹೋಗಲೋ? ತಾವು ಯಾರ ಸ್ವಾಮಿ? ಸುತ್ತಮುತ್ತಲು ನಮ್ಮ ಸೀಮೆಲೆಲ್ಲೂ ನೋಡಿಲ್ವಲ್ಲ ನಿನ್ನ. ಯಾವ ಸೀಮೆ ಇರ್ತಾವೋ? ಅಯ್ಯ, ನಾನು ಕೊಳ್ಳೇಗಾಲದ ಹೆಸರಾಂತ ಮಾಟಗಾರ. ಮಠ ಮಂಗಳವಾರ ಗ್ರಹಣದ ಹುಣ್ಣಿಮೆಯ ಮಧ್ಯರಾತ್ರಿಯಲ್ಲಿ ನಾನು ತಪಸ್ಸಿನಲ್ಲಿದ್ದಾಗ ಆ ನಮ್ಮವ್ವ ತಾಯಿ ಕಾಳಿ ಮಾತೆ ಗೋಚರಿಸಿ ನಿಷ್ಠಭಕ್ತೆ ಸಂಪಿಗವ್ವನಿಗೆ ಯಾರೋ ಮೋಡಿ ಮಾಡವ್ರಂತೆ. ಅವಳ ನೋವು ಕಳವಳ ಇಡೀ ಸೀಮೆಯನ್ನೇ ಆವರಿಸೈತಂತೆ. ಅಲ್ಲಿ ಮಂದಿಗೆ ಈ ಬ್ಯಾಟಿ ಯಾವುದು ಅಂತ ಕೈಗಿರ್ಲಿ ಕಣ್ಗೂ ಗೋಚರಿಸಲ್ವಂತೆ. ಈ ಸೀಮೆ ಮೇಲೆ ಅರಾಜಕ ಮುಖಂಡರು ಕಳ್ಕಣ್ಣಿಟ್ಟವ್ರೆ. ಆ ನನ್ನ ತಾಯಿ ಕಾಳಿಗೆ ಮಾಟ ಕೂಟ ಮಾಡಿಸವ್ರೆ. ಅದಕ್ಕೆ ಈ ಸೀಮೆಯವ್ರಿಗೆ ಯಾರಿಗೂ ನೆಮ್ಮದಿ ಇಲ್ಲ. ಮಾಟ ಕೂಟ ಮುರಿಬೇಕು. ಆ ನನ್ನ ತಾಯಿ ಕಾಳಿ ದೇವಿನ ಬಂಧ ಮುಕ್ತ ಮಾಡಬೇಕು. ಆವಾಗಲೇ ಈ ಸೀಮೆ ಸಮೃದ್ಧವಾಗೋದು. ಇದೆಲ್ಲ ಆಗಬೇಕು ಅಂದರೆ ಸಂಪಿಗೆವನ ಕೈಲಿ ಶಾಂತಿ ಮಾಡಿಸಿ ತಡೆ ಹೊಡಿಸ್ಬೇಕು. ಅದಕ್ಕೆ ನಾನು ಆ ತಾಯಿ ಸಂಪಿಗೆವನ್ನ ಹುಡುಕ ಬಂದಿನ ಕಣ್ರಪ್ಪ. ಸ್ವಾಮಿ, ನಮ್ಮ ಕಷ್ಟ ಕಾಲಕ್ಕೆ ಕಾಪಾಡಕ್ಕೆ ಬಂದು ಯಾವ್ರಾದ್ರಿ ನೀವು? ನೀವು ಹೇಳಿ ಸಂಪ್ಯವ ನನ್ನ ಹೆಂಡ್ತಿನೇ. ನಮ್ಮ ಅಕ್ಕಾಯಿ ಇವರು ನಮ್ಮ ಪೋಡಿ ನಾಯಕರು. ಸಮಯ ಮೊದಲು ನಮ್ಮ ಮಟ್ಟಿಗೆ ಹೋಗುವ ನಡ್ರಿ. ಆಯ್ತು ನಡೀರಪ್ಪ, ಹೋಗೋಣ ನಡೀರಿ. ಬನ್ನಿ ಬನ್ನಿ. ಸಂಪೆ ಸಂಪೆ, ಯಾರು ಬಂದವ್ರೆ ನೋಡು. ಸೌಮ್ಯರ, ನೀವು ಅವರೇ ಅಲ್ಲೂರಾ? ಹೌದು, ಅದೇ ಕೂದಲು, ಅದೇ ಉಗುರು, ಅದೇ ಜಂಗಮ. ಅಯ್ಯೋ ದೇವ್ರೆ, ನನ್ನ ಮನಸ್ನಾಗಿರೋದನ್ನ ತಿಳ್ಕೊಂಡು ಹಾಡ್ ದೂರದಿಂದ ದಣದ್ ಬಂದಿದ್ದೀರಲ್ಲ, ನಿಮ್ಮ ಪಾದಕ್ಕೆ ಎಷ್ಟು ದಣವಾಗಿರ್ಬೇಕು. ಅದಕ್ಕೆ ಮೊದಲು ಅವ್ರ ಪಾದಕ್ಕೆ ನೀರು ಕೊಡು. ಇಲ್ಲಿ ಕೊಡು, ಇಲ್ಲಿ. ಸ್ವಾಮಿ ಬನ್ನಿ ಸೌಮ್ಯರ. ಆಯ್ತು, ನಾವು ಹೊಸಿ ದಣ ಮಾಡಿಸ್ಕೊಂಡ್ ಬರ್ತೀನಿ. ಆಯ್ತು ಆಯ್ತು.
ಕೂತ್ಕೊಳ್ಳಿ. ಸೌಮ್ಯರ, ದಣದ್ ಬಂದಿದ್ದೀರಿ, ಕುಡಿಯಾಕ ಪಾನಕ ಆಗ್ಬೋದಾ? ಪಾನಕ ಕೊಂಚ ಶೀತಂ, ನನಗೇನು ಬೇಡ ತಾಯಿ. ಸೌಮ್ಯರ, ಆ ಜಂಗಮಯ್ಯನ ಬೋಳ್ ಮಂಡೇಲಿ ಒಂದೇ ಒಂದು ಕೂದಲು ಸಿಕ್ಕಿಲ್ಲ. ಪರವಾಗಿಲ್ಲ, ತಲೆಗೂದಲು ಸಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ ತಾಯಿ. ಅವನ ಕೈದೋ ಕಾಲ್ದೋ ಉಗ್ರಿದೆಯಾ? ಉಗುರು? ಹ್ಞೂ ಸೌಮ್ಯರ, ಉಗುರು ಐತಿ. ಕೊಡು ತಾಯಿ. ಇದು ಅವ್ನ ನದಿಯಾಗ ಸ್ನಾನ ಮಾಡ್ಬೇಕಾದ್ರ ಮೀನು ಕಚ್ಚಿಂದಿದ್ದು. ನನ್ನ ಮಗ ಕನ್ನಯ್ಯ ಬಲೆ ಹಾಕಿ ಮೀನು ಹಿಡ್ದು ಸೀಳ್ದಾಗ ಅದ್ರ ಹೊಟ್ಟಿಯಾಗ ಇದು ಸಿಕ್ತು. ಕೊಡು ತಾಯಿ. ತಾಯಿ, ಇದು ಮನುಷ್ಯನ ಉಗುರಲ್ಲ ತಾಯಿ, ಇದು ಹುಲಿ ಉಗುರು. ನೀನೇ ನೋಡ್ತಾಯಿ. ಎಲ್ಲ ಜಂಗಮ, ಮೀನನ್ ಕಣ್ಣಿಗೆ, ನನ್ನ ಮಗನ ಕಣ್ಣಿಗೆ, ನನ್ನ ಕಣ್ಣಿಗೆ, ಹಟ್ಟಿ ಮಂದಿ ಕಣ್ಣಿಗೆಲ್ಲ ಮೋಸ ಮಾಡ್ಬಿಟ್ಟಿಯಲ್ಲ. ಇರಲಿ ಬಿಡು ತಾಯಿ, ಈ ಉಗುರು ಬೇಡ. ಅವನ ನಾಮಬಲ ಏನಾದರೂ ಗೊತ್ತಿದ್ರೆ ಹೇಳು ತಾಯಿ. ಜ್ವಾಳಿಗೆ ಜಂಗಮ. ತಾಯಿ, ಇದು ಅವನಿಗೆ ಅವ್ರ ಅಪ್ಪ ಅವ್ವ ಮಡಗಿದ ಹೆಸರೇ? ಯಾರಿಗೆ ಗೊತ್ತು ಸ್ವಾಮಿ, ಮನುಷ್ಯನ ಅವನ ಹೆಸರಿಡಾಕೆ. ಮಕ್ಕಳು ತಿನ್ನೋ ದೊಡ್ಡ ದೆವ್ವ ಅವನು, ಭೂತ, ಮಹಾದೆವ್ವ. ತಾಯಿ, ಅವನು ಮಹಾದೆವ್ವ ಅಲ್ಲ, ಮಹಾದೇವ, ಮಹಾದಪ್ಪ, ಮಾದಪ್ಪ. ಅವನ ನಾಮಕ್ಕೆ ಇಡಬೇಕಾದ ಮೂಲ ಕರಿಕೋಳಿ. ಕರಿಕೋಳಿ? ಕನ್ನಯ್ಯ, ಕಾಳಿ, ಮಹಾಕಾಳಿಯೇ ನಮಃ. ಭದ್ರಕಾಳಿ ಆವಾಹಯಾಮಿ. ರುದ್ರ, ವೀರಭದ್ರ, ಮಹೇಶ್ವರ ಆವಾಹಯಾಮಿ. ನೋಡ್ತಾಯಿ, ಈಗ ಆಟ ಶುರು. ಹೀಗೆ ಅವನ ಕೈ ಮುರಿದೋಗುತ್ತೆ. ಹೀಗೆ ಅವನ ಕಾಲು ಮುರಿದೋಗುತ್ತೆ. ಅವನ ಶಿರ, ಇಲ್ಲಿಗೆ ಅವನ ಕತೆ ಮುಗೀತು. ತಾಯಿ, ಈಗ ನನ್ನ ದಕ್ಷಿಣೆ ಕೊಡೋ ತಾಯಿ. ಆಗ್ಲಿ ಸಮೀರ, ತಕೊಳ್ಳಿ ಸಮೀರ. ತಾಯಿ, ಇದೆಲ್ಲ ತಾಯಿ ನಾನು ಕೇಳ್ತಾ ಇರೋ ದಕ್ಷಿಣೆ. ಅಂದ್ರೆ ಸಮೀರ, ನಿಮ್ಮ ಮಾತಿನ ಅರ್ಥ? ತಾಯಿ, ಬಿಡಿಸಿ ಹೇಳೋದಾದ್ರೆ ಆ ನಿನ್ನ ಸಾಕು ಮಗ ಕನ್ನಯ್ಯನನ್ನ ಈ ನನ್ನ ಮುತ್ತಿನ ಜೋಳಿಗೆಗೆ ಶಿಶು ಮಗನಾಗಿ ಭಿಕ್ಷೆ ಕೊಡು ತಾಯಿ.
ಅಂದ್ರ ನೀ ಯಾರ? ಗೊತ್ತಾಗ್ಲಿಲ್ವ ತಾಯಿ? ಕ್ವಾರಣ್ಯ ತಾಯಿ, ಕ್ವಾರಣ್ಯ. ಹೊತ್ತೋಳಲ್ಲ ಹೆತ್ತೋಳಲ್ಲ, ಬಸ್ರು ಹೊರಲಿಲ್ಲ, ನೋವು ಪಡಲಿಲ್ಲ, ಬಾಣಂತನ ಮೊದಲೇ ಇಲ್ಲ. ನೀನಾಗೆ ನೀನೇ ನಿನ್ನ ಸಾಕು ಮಗನ ನನ್ನ ಜೋಳಿಗೆಗೆ ಹಾಕು. ಕ್ವಾರಣ್ಯ ತಾಯಿ, ಕ್ವಾರಣ್ಯ. ಲೈ, ಕಟ್ಕೊಟ್ ಗಂಡಂಗೆ ಬಲಗೈ ಮುಟ್ಟಿ ಭಾಷೆ ಕೊಡೋದಕ್ಕೆ ಈಟೊಂದು ಹಿಂಜರಿಬೇಕಾದ್ರೆ ಏನೋ ಹಿಕ್ಮತ್ ಮಾಡಿದ್ಯಾ. ಗಂಡ ಕಾಡಿಗೆ ಗೆಣಿಯ ಓಡಿಗೆ ಅಂತ ತಾನೆ? ಏಯ್, ಕಿರುಚ್ಬೇಡ. ಗಂಡ ಶೂರನಾದ್ರೂ ಒಂದು ಕೂಸು ಕೊಟ್ಟಿಲ್ಲ ಅಂತ ಅಡ್ಡದಾರಿನಾದ್ರೂ ಹಿಡಿದು ಕೂಸು ಹಡಿಯೋ ಆಸೆ ಅಲ್ವಾ? ಇದಕ್ಕೆ 9 ತಿಂಗಳು ಸಾಕು ತಾನೆ? ಒಡಿಯ, ಕಟ್ಕೊಂಡ್ ಏನ್ರು ಪರಪುರುಷನ್ ಜೊತೆ ಕೂಡಿ ಕೂಸ್ ಹಡ್ತಾಳ ಅನ್ನೋ ಒಂದ್ ಕೆಟ್ಟ ಆಲೋಚನೆ ನಿಮ್ ತಲೆಗೆ ಹೆಂಗ್ ಬಂತು? ಗಂಡ್ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಒಡಿಯ, ನಾ ಜೀವನ್ ಪರ್ಯಂತ ಬಂಜೆ ಆಗಿದ್ರು ಸರಿಯೇ, ಆದ್ರೆ ಯಾವತ್ತೂ ಇಂತ ಒಂದ್ ಕೆಟ್ಟ ಕೆಲ್ಸ ಕಿಡಿಯಾಕಿಲ್ಲ. ಜಪ್ತಿ ಮಾಡ್ಕೊಳ್ಳಿ. ಹಂಗಿದ್ಮ್ಯಾಗೆ ಭಾಷೆ ಕೊಡು. ನಿನ್ ಮ್ಯಾಗೆ ನಿಂಗೆ ನಂಬಿಕೆ ಇದ್ರೆ ಭಾಷೆ ಕೊಡೋದಕ್ಕೆ ಯಾಕೆ ತಕರಾರು? ಆತು, ನಾ ಭಾಷೆ ಕೊಡೋಕ್ ಒಪ್ಕೋತೀನಿ. ಆದ್ರ ನಂದೊಂದ್ ಮಾತದ. ಮಾತ ಏನದು? ಬರೀ ಬಾಯಿ ಮಾತನಾಗ ಹೇಳಿದ್ರೆ ಆಗಕ್ಕಿಲ್ಲ. ನನಗೂ ಬಲ್ಗೈ ಮುಟ್ಟಿ ಭಾಷೆ ಕೊಡ್ಬೇಕು. ಏನ ಬಲ್ಗೈ ಮುಟ್ಟಿ ನಾನ್ ಭಾಷೆ ಕೊಡ್ಬೇಕಾ? ಏನಂತ? ಒಡಿಯ, ನಂಬಿಕೆ ಶೀಲ ಅನ್ನೋದು ಬರೀ ಹೆಂಗಸ್ರಿಗೆ ಮಾತ್ರ ಯಾಕಿರ್ಬೇಕಾ? ಅದೇ ನಂಬಿಕೆ, ಅದೇ ನಿಯತ್ತು ಗಂಡಸ್ರಿಗೂ ಇರ್ಬೇಕಲ್ವಾ? ನೀವು 9 ತಿಂಗಳು ಕಾಡಿಗೆ ಹೋಯ್ತಾ ಇದ್ದೀರಾ. ಎಂಡ್ರು ಸಂಸಾರ ಎಲ್ಲಾನು ಬಿಟ್ಟು 9 ತಿಂಗಳು ಬ್ಯಾಟೆ ಮುಗಿಸ್ಕೊಂಡು ಹಟ್ಟಿಗೆ ವಾಪಸ್ ಬರೋವರೆಗೂ ಯಾವ ಹೆಣ್ಣು ಕಣ್ಣೆತ್ತಿ ನೋಡಲ್ಲ. ನನ್ನ ಶೀಲನ ಜ್ವಾಕೆ ಕಾಪಾಡ್ಕೊಂಡ್ ಬರ್ತೀನಿ ಅಂತ ಬಲ್ಗೈ ಮುಟ್ಟಿ ಭಾಷೆ ಕೊಡಿ. ಯಾಕ ನೋವಾಯ್ತಾ? ನಾ ಭಾಷೆ ಕೇಳಿದ್ರೆ ಮಾತ್ರ ನಿಮಗ್ ನೋವಾಯ್ತದೆ. ನೀವು ಭಾಷೆ ಕೇಳಿದಾಗ ನನಗೆ ನೋವಾಗಕ್ಕಿಲ್ಲ ಅಲ್ವಾ? ಏನು ನಾನ್ ತಂದೆ ಹೆಂಡ್ರಿಗೆ ನಾನ್ ಭಾಷೆ ಕೊಡ್ಬೇಕಾ? ಹೆಣ್ಣಿಗೆ ಭಾಷೆ ಕೊಟ್ರೆ ಗಂಡಸ್ತನಕ್ಕೆ ಅವಮಾನ. ನಾ ಭಾಷೆ ಕೊಟ್ರೆ ಹೆಣ್ಣಕ್ಕೆ ಅವಮಾನ. ಯಾಕ ಶೀಲಾ ಅನ್ನೋದು ಬರೀ ಹೆಣ್ಣಿಗೆ ಮಾತ್ರ ಬೇಲಿ ಆಗಿರ್ಬೇಕಾ? ಗಂಡ್ಸ್ಗೆ ಆಗಿರ್ಬಾರ್ದು? ವಿರೋಧಿ ಇರ್ಬೇಕು, ಕಾಮ ಇರ್ಬೇಕು, ಶೀಲಾ ಮಾತ್ರ ಬ್ಯಾಡ್ವೆ? ಭಾಷೆ ಕೊಡೋದು ನಿಮಗ ಅವಮಾನ ಆದ್ರ ನನಗೂ ಅವಮಾನನೇಯ. ನಾ ಭಾಷೆ ಕೊಟ್ರ ಲೋಕದಾಗಿರೋ ಹೆಣ್ ಜಾತಿಗೆ ಅವಮಾನ. ನಾ ಭಾಷೆ ಕೊಟ್ರೆ ಹೆಣ್ ಕುಲಕ್ಕೆ ಕಳಂಕ ಆಗ್ತದ. ಪ್ರೀತಿ, ವಿಶ್ವಾಸ, ನಂಬಿಕೆ, ಶೀಲಕ್ಕೆ ಹೆಣ್ಣು ಮಾತ್ರ ಹೊಣೆ ಅಂತ ನೈನಾರ ಭಾಷೆ ಕೊಟ್ರ ಈ ಲೋಕದಾಗ ಯಾರು ಹೆಣ್ಮಕ್ಳನ್ನ ನಂಬಕ್ಕಿಲ್ಲ. ಆಗ ಹೆಣ್ಕುಳ ನನ್ನ ಕೆಟ್ಟವಳು ಅಂತ ಪಟ್ಟ ಕಟ್ಟಿ ಕಲ್ಲು ಬೀಸ್ಬಿಡ್ತಾರ. ಹೆಣ್ಕುಳ ನನ್ನ ಯಾವತ್ತೂ ಸಂಸಕ್ಕಿಲ್ಲ ಒಡಿಯ. ಆ ಪಾಪದ ಹೊರೆನ ನನ್ನ ಕೈ ಹೊತ್ಕೊಂಡು ಬದುಕಾಯ್ತದ? ಆಗಕ್ಕಿಲ್ಲ, ಆಗಕ್ಕಿಲ್ಲ. ನಾ ಏನಾರ ಭಾಷೆ ಕೊಟ್ರೆ ಪವಿತ್ರವಾಗಿರೋ ಗಂಗವ್ವನು
ಅಪವಿತ್ರವಾಗಿ ಹೋಗ್ತಾಳ. ಲೈ ಸಂಕೇಣೆ, ನೀನ್ ಗಂಡು ನಾನು ಹೆಂಡ್ರು ಅನ್ಕೊಂಡ್ಬಿಟ್ಟಿದ್ಯಾ? ಪತಿ ಮಾತಿಗೆ ತಿರುಗಿ ಜವಾಬ್ ಕೊಡ್ತೀಯನೆ? ನಾನು ನಿನ್ ತಂದಿದ್ದೇನೋ ನೀನ್ ನನ್ ತಂದಿದ್ಯೋ? ಗಂಡ ಗುಂಡಿ ಆಡಿದ ಮಾತಿಗೆ ಹೆಣ್ಣು ಗಂಡಾಗಕ್ಕಿಲ್ಲ, ಹೆಣ್ಣು ಹೆಂಡೆಯ. ನಾನು ಗಂಡು ಗಂಡೆಯ. ಬಾಯಿ ಮುಚ್ಕೊಂಡು ಭಾಷೆ ಕೊಡ್ತೀಯೋ ಇಲ್ವೋ? ನನ್ನ ತರಕ್ಕೆ ನನ್ನ ಸಂತೆ ಸಾಮಾನ. ಹಿರಿಕರು ಒಪ್ಪಿ ಲಗ್ನ ಮಾಡ್ಕೊಟ್ಟಿಲ್ವಾ? ನೀವ್ ನನ್ನ ನಿಮ್ ಜೊತೆ ಕರ್ಕೊಂಡ್ ಬಂದಿಲ್ವಾ? ಸಂಕೇಣೆ, ನಾನು ನಿನ್ನ ಸುಮ್ಕೆ ತಂದಿಲ್ಲ, ತೆರೆ ಕಟ್ಟೆ ತಂದೀವ್ನಿ. ತಂದ್ಮ್ಯಾಕೆ ಕೊಂಡ್ಕೊಂಡಂಗೆ ಅಲ್ವಾ? ಕೊಂಡ್ಕೊಂಡ್ಮ್ಯಾಕೆ ನೀನು ನನ್ನ ಪದಾರ್ಥವೇ. ಅಂದ್ಮ್ಯಾಕೆ ನಾನು ಹೇಳ್ದಂಗೆ ಕೇಳ್ಕೊಂಡು ನನ್ನ ಕಾಲಡಿಯಲ್ಲಿ ಬಿದ್ದಿರ್ಬೇಕು ಆಟೆಯ. ಯಾರು ಕಟ್ಬಾರ್ದು ತೆರವ ನೀವು ಕಟ್ಟಿಲ್ಲ, ಮುಟ್ಸ್ಬಾರ್ದು ಮುಟ್ಸ್ವಳಿ ನೀವು ಮುಟ್ಟಿಲ್ಲ. ನೀವು ಕಟ್ಟಿರೋ ಈ ತೆರವ ತಕೊಂಡು ನನ್ನ ಹಟ್ಟಿಯಿಂದ ಆಚೆ ಕಟ್ಬಿಡಿ. ಅದು ಬಿಟ್ಟು ಬಲಗೈ ಮುಟ್ಟಿ ಬಾಸೆ ಕೊಡುವಂತ ಹೆಣ್ಣು ನಾನಲ್ಲ. ಎಷ್ಟು ದುರಹಂಕಾರ ಸಂಕೇಣ ನಿನಗೆ! ನನ್ನ ದಾರಿ ನನಗಂತೆ, ಇವಳ ದಾರಿ ಇವಳಿಗಂತೆ. ನೀನೇನು ದೊಡ್ಡ ಮಹಾರಾಣಿನ? ನನಗೆ ಹೆದರ್ಸೋಕ್ ಬರ್ತೀಯಲ್ಲ ನೀನು? ನಿನ್ನ ಸುಮ್ಕೆ ಬಿಡಕ್ಕಿಲ್ಲ ನಾನು, ಮಾಡ್ತೀನಿ ನಿನಗೆ. ನಿನ್ನಂತ ಬಂಡ ಹೆಂಗ್ಸ್ನ ಸುಮ್ಕೆ ಬುಡಕಾಗ್ದು, ಸರಿಯಾಗಿ ಪಾಠ ಕಲಿಸ್ಬೇಕು ನಿನಗೆ. ನಿನಗೆ ಕೊಡ್ಲಾರ್ದಷ್ಟು ಅಲೆ ಕೊಲೆಗಳನ್ನು ಕೊಡ್ತೀನಿ, ತಡೆಯಲಾಗದಷ್ಟು ಕಷ್ಟಗಳನ್ನು ಕೊಡ್ತೀನಿ. ನಾನು ಕೊಡೋ ಕಷ್ಟನ ತಡೆಯಕ್ಕಾಗದೆ ಒಡಿಯಾ ಅಂತ ಓಡೋಡ್ ಬಂದು ಇನ್ನೇ ಬಲ್ಗೈ ಮುಟ್ಟಿ ಭಾಷೆ ಕೊಡ್ಬೇಕು. ಹಂಗ್ ಮಾಡ್ತೀನಿ. ಚಿಕ್ಕಪ್ಪಯ್ಯ, ಯವಿ ನಮ್ಮ ನೀಲಗೌಡನ್ ಈ ಪಾಟಿ ಕೋಪ ಅದೆ ಅಂತ ನಮಗೆ ಗೊತ್ತಿರಲಿಲ್ಲ ಬಿಡು. ಹ್ಞೂ ಕಣಪ್ಪಯ್ಯ, ಅವನೇನು ರಾಕ್ಷಸನ ಅಲ್ಲ, ರಣಕೋಪವ ಎಲ್ಲಿಟ್ಟಿದ್ದ ಅಂತ ಸರಿಯಾಗಿ ಬಿಟ್ಟ ಬಿಡು ಕೆನ್ಗೆ. ಆಹಾ, ಸೀಮೆಗಿಲದ ಸುಂದ್ರಿ ಆಡ್ದಂಗೆ ಆಡ್ತಿದ್ಲು. ಇವಳಿಗೆ ಆಗ್ಬೇಕಾದ್ದೆ ತಕಳಿ. ಎಂಡ್ರ ಮೇಲೆ ಪಿರಾಣನೇ ಇಟ್ಕೊಂಡಿದ್ದ, ಈಗ ನೋಡಿದ್ರೆ ಎಂಡ್ರ ಪಿರಾಣನೇ ತೆಗಿಯೋಂಗವ್ನೆ. ಬಂಜೆ ನನ್ನ ಸೌತಿ, ಅವಳು ಇರೋದ್ಕಿಂತ ಸಾಯೋದೇ ವಾಸಿ. ಅವಳಿದ್ದು ಏನು ಸಾಧಿಸ್ಬೇಕಿತ್ತು? ಅವಳಿಗೇನು ಮಕ್ಕಳ ಮರಿಯ? ಸಾಯ್ಲಿ ತಕೋ. ಚಿಕ್ಕಪ್ಪಯ್ಯ, ನಿನ್ನ ಏನೋ ಅನ್ಕೊಂಡಿದ್ದೆ. ನೀನು ಬೋಲೆ ಐನಾತಿ ಆಸಾಮಿ ಚಿಕ್ಕಪ್ಪಯ್ಯೋ. ನೀನು ಆಗಾಗ ಬಂದು ತೊಳ್ಕೊ ಬಳ್ಕೊ ಮಾತಾಡಿ ನಮಗೆ ಮೋಸ ಮಾಡ್ತಿದ್ಯಾ ಅನ್ಕೊಂಡಿದ್ದು. ನೀನ್ ನೋಡಿದ್ರೆ ಗನ್ವಾದನೆ ಕೆಲಸನೇ ಮಾಡಿದೆ. ಈ ಕಾಳೆ ಮಾವ ಅಂದ್ರೆ ಏನ್ ಅನ್ಕೊಂಡಿದ್ದೀರಿ? ಖಾಲಿ ಪೋಲಿ ತಿರ್ಕಾಡ್ಕೊಂಡ್ರು ಅನ್ಕೊಂಡಿದ್ದೀರಿಯ? ಈ ಕಾಡಿಗೆ ನಾನು ಕಾಳಿಂಗ ಇದ್ದಂಗೆ ಆ ನೀಲೇಗೌಡನ ಎದೆ ಒಳಗೆ ಕಾರ್ಕೋಟಕ ವಿಶ್ವ ಬಿತ್ಬಿಟ್ಟಿವ್ನಿ. ಅದು ಬೃಹತ್ತಾಕಾರವಾಗಿ ಎಮ್ಮರವಾಗಿ ಬೆಳೆದು ಬಿಟ್ಟದೆ. ಯಾಕವ ನಿಮ್ಮವ್ವ ಮಲಗಿರೋದು? ತಲೆನೋವಂತಪ್ಪಯ್ಯ. ಕಟ್ಕೊಂಡು ಎಂದಿದ್ರು ಮಗಳ ಕೈಲಿ ಸೇವೆ ಮಾಡಿಸ್ಕೊಂತ ಸಂಕಟ ತಪ್ಪಲಿಲ್ಲ ನಂಗೆ. ಅಯ್ಯೋ, ಎಂತ ಮಾತಾಡಿ ಅಪ್ಪಯ್ಯ. ನೀನ್ ಸೇವೆ ಮಾಡೋದು ನಂಗೆ ಖುಷಿ ವಿಷಯ ತಾನೆ. ಲಗ್ನ ಆಗೋದ್ಮ್ಯಾಕೆ ವಿಧಿ ಇಲ್ಲದೆ ಅವಳೇ ನಿನ್ ಸೇವೆ ಮಾಡ್ತಾಳೆ. ಏನಾ ಅಪ್ಪ ಮಗಳ ನನ್ನ ವಿಚಾರ ಮಾತಾಡ್ತಿದ್ದೀರಿ? ತಲೆನೋವಂತಲ್ಲ ನಂಗೆ,
ಏನು ಮದ್ದು ಅರಿವಾ ಅಂತ ಯೋಚನೆ ಮಾಡ್ತಾ ಇದ್ದ. ಬಾ ಕುತ್ಕೋ ಬಾ ಉಣ್ ಬಾ ಇಕ್ಕ ಬಾ. ಓಹೋ ನಂಗೂ ಒಂದು ಹೊಟ್ಟೆ ಐತೆ, ಅದಕ್ಕೂ ಹಸುವಾಗ್ತದೆ ಅಂತ ಅಪ್ಪ ಮಗಳು ಈಗಾರು ಗೊತ್ತಾತಲ್ಲ, ಅಟ್ ಸಾಕು. ನನ್ನ ಹಸು ಅದಲ್ಲ, ನಿನ್ನಿಗೆ ಮಾಯ ಏನು ಅಂತ ಮಾತಾಡಿ. ವಯಸ್ಸಿಗೆ ಬಂದು ಮಗ ಅದೇ ಮನೇಲಿ ಗೊತ್ತಾಗೋದಿಲ್ಲ ನನಗೆ. ನಾ ಕಾಣೆ ನಿನ್ನ ಮಗಳನ್ನ. ಇನ್ನೊಂದು ಕಿತ್ತ ನನ್ನ ಮಗಳ ಬಗ್ಗೆ ಏನಾರ ಮಾತಾಡ್ದೆ ಅಂದ್ರೆ ಕಥೆನೇ ಬೇರೆ ಆಯ್ತದೆ. ಓಡತೆಗೆ ಅಪ್ಪಯ್ಯ ನಿನ್ ತಮ್ಮಯ್ಯ ಅಂತೀನಿ. ನೋಡವ ನೋಡು ಏನೇನು ಮಾತಾಡೋಳು, 6 ಗೆಟ್ಟಳು. ಅಪ್ಪಯ್ಯ ಉಣ್ಣ ಕೂತಾಗ ಮಧ್ಯದಲ್ಲಿ ಹೇಳ್ಬಾರ್ದು. ಕೂತ್ಕೋಪ್ಪಯ್ಯ. ಈಗ್ಲಾದ್ರೂ ಮಾತು ಕೊಡೋ ಸಂಖ್ಯೆನ, ಇಲ್ಲಾಂದ್ರೆ ಸುಮ್ಕೆ ಬುಡಕ್ಕಿಲ್ಲ ನಿನ್ನ. ಕೊಡಕ್ಕಿಲ್ಲ. ಅಕ್ಕಯ್ಯ, ಚೇಳೇರಿ ಈ ಪಾಟಿ ಅದೇ. ನನ್ನ ಜೀವನದಲ್ಲೇ ಇಂಥ ಚೇಳು ನೋಡಿಲ್ಲ ಕಣಕ್ಕಯ್ಯ. ನಿಜ ಅಮ್ಮ, ಎಷ್ಟು ದೊಡ್ಡ ಚೇಳು ಅಲ್ಲ. ಅದು ಕಚ್ಚಿದ್ರೆ ಒಂದೇ ಅಟ್ಕೆ ಸತ್ತೋಯ್ತಾರೆ. ಸುಮ್ಕೆ ನನ್ನ ಮಾತುಗಳ ಸಂಖ್ಯೆನೆ ಅದಲ್ಲ, ಬರೀ ಚೇಳಲ್ಲ, ಕಾರ್ಕೋಟಕ ವಿಷ ತುಂಬಿಕೊಂಡಿರುವಂತ ಭಯಂಕರವಾದ ಚೇಳು. ಚೇಳುಗಳ ರಾಜ. ಈಗ್ಲಾದ್ರೂ ಒಳ್ಳೆ ಮಾತಿಂದ ಬಲ್ಗೈ ಮುಟ್ಟಿ ಭಾಷೆ ಕೊಡು, ಇಲ್ಲಾಂದ್ರೆ ಆ ಚೇಳಿಂದ ಕಚ್ಚಿಸ್ಕೊಂಡು ಸತ್ತೋಯ್ತೀಯ.